ಇದು 14,500 ಮೀಟ್ರ್ ಮೇಲಿದೆಯಂತೆ. ನಾವು ಕೇದಾರ್ ಬದ್ರಿನಾಥ್ಗೆ ಹೋದರೆ ನಾವು ದೇವ್ರ ಬಗ್ಗೆ ಚಿಂತನೆ ಮಾಡ್ತೀವಿ. ಅದು 13,500 ಮೀಟ್ರ್ ಮೇಲಿದೆ ಅಂತ. ಇಲ್ಲಿ ಬಂದಾಗ ನಾವು ಸೈನಿಕರ ಬಗ್ಗೆ ಯೋಚನೆ ಮಾಡ್ತೀವಿ, ದೇಶದ ಗಡಿ ಬಗ್ಗೆ ಯೋಚನೆ ಮಾಡ್ತೀವಿ. ದೇಶದ ಗಡಿ ಬಗ್ಗೆ ತಕ್ಷಣ ಯೋಚನೆ ಬರುತ್ತೆ. ಎಂಥರೂ ಸಹ ಇಲ್ಲಿ ಕೆಲಸ ಮಾಡೋಂಥ ಯೋಧರ ಬಗ್ಗೆ ಯೋಚನೆ ಬರುತ್ತೆ. ಖಂಡಿತ ನಮ್ಮ ಯೋಧರು ಯಾವ ಥರ ಕೆಲಸ ಮಾಡ್ತಾರೆ ಅಂತ ಗೊತ್ತಾಗಬೇಕಾದ್ರೆ ಇಲ್ಲಿ ಬಂದು ಇಲ್ಲಿ ಈ ಚಳಿನ ಅನುಭವಿಸ್ಬಿಟ್ಟು ಹೋಗಬೇಕು. ಆದರೆ ನಿಜವಾದ ದೇಶಭಕ್ತಿ ತನ್ನಷ್ಟೇ ಬರುತ್ತೆ. ಈ ಚಳಿಯಲ್ಲಿ, ಈ ಐಸ್ನಲ್ಲಿ, ಈ ಎತ್ತರದಲ್ಲಿ, ಈ ಲೋನ್ಲಿನೆಸ್ನಲ್ಲಿ ಯಾರು ಇಲ್ಲದೆ ಇರೋ ಬರೀ ಸೈನಿಕರುಗಳೇ ಅವರವರೇ ಅಣ್ಣ ತಮ್ಮಂದಿರಾಗಿ ಅವ್ರಿಗವರೇ ಹೆಲ್ಪ್ ಮಾಡಿಕೊಂಡು ದೇಶಕ್ಕಾಗಿ ಗಡಿ ಕಾವಲು ಕಾಯುವಂಥ ಸೈನಿಕರ ಕಷ್ಟವನ್ನು ಅರ್ಥ ಮಾಡ್ಕೋಬೇಕು ಅಂದರೆ ನಾವು ಇಲ್ಲಿಗೆ ಬರಬೇಕು. ಜೈ ಬದ್ರಿ ವಿಶಾಲ್ ಜಸ್ವಂತ್ ವಾರ್ ಮೆಮೋರಿಯಲ್ ಅಂತೆ. ಜೈ ಬದ್ರಿ ವಿಶಾಲ್ ಜಸ್ವಂತ್ ವಾರ್ ಮೆಮೋರಿಯಲ್. ಐ ಲವ್ ಜಸ್ವಂತ್ ಘರ್ ಬ್ಲೇಜಿಂಗ್ ಸ್ವಾರ್ಡ್ ಡಿವಿಷನ್ ಜಸ್ವಂತ್ ಘರ್ ಅಂತ ಬೋರ್ಡ್ ಹಾಕಿದ್ದಾರೆ. ವಿಸಿಟ್ ಚುಮ್ಮಿ ಘಾಟ್ಸ್. ವಂದೇ ಮಾತರಂ. ಜೈ ಜೈ ಮಾತರಂ. ಬಿಸಿಲಲ್ಲಿ ಕಾಣಲ್ಲ. ಸೈನಿಕರಿಗೂ ನಮಸ್ಕಾರ ಮಾಡಿ. ನಮಸ್ಕಾರ ಮಾಡಿ ಸೈನಿಕರಿಗೆ. ಹಾಂ, ಓಕೆ. ಅಮ್ಮ ಈ ಕಡೆ ಭಾಗ್ಯಮ್ಮ
ಏನಷ್ಟು ಚಳಿ ಏನಿಲ್ಲ. ಹಾಂ ನಾನು ಹೇಳ್ತಾ ಹೇಳ್ರಿ शॉर्ट टाइम में यहाँ पे ये कार्रवाई करना शुरू किया और दिन रात मेहनत करी लोगों ने और आप समझ सकते हैं कि वो दिन भी ठंड के ही थे। यहाँ पे कभी भी ठंड खत्म नहीं होती है। ಇದು 14,500 ಮೀಟ್ರ್ ಮೇಲಿದೆಯಂತೆ. ನಾವು ಕೇದಾರ್ ಬದ್ರಿನಾಥ್ಗೆ ಹೋದರೆ ನಾವು ದೇವ್ರ ಬಗ್ಗೆ ಚಿಂತನೆ ಮಾಡ್ತೀವಿ. ಅದು 13,500 ಮೀಟ್ರ್ ಮೇಲಿದೆ ಅಂತ. ಇಲ್ಲಿ ಬಂದಾಗ ನಾವು ಸೈನಿಕರ ಬಗ್ಗೆ ಯೋಚನೆ ಮಾಡ್ತೀವಿ, ದೇಶದ ಗಡಿ ಬಗ್ಗೆ ಯೋಚನೆ ಮಾಡ್ತೀವಿ. ದೇಶದ ಗಡಿ ಬಗ್ಗೆ ತಕ್ಷಣ ಯೋಚನೆ ಬರುತ್ತೆ. ಎಂಥರೂ ಸಹ ಇಲ್ಲಿ ಕೆಲಸ ಮಾಡೋಂಥ ಯೋಧರ ಬಗ್ಗೆ ಯೋಚನೆ ಬರುತ್ತೆ. ಖಂಡಿತ ನಮ್ಮ ಯೋಧರು ಯಾವ ಥರ ಕೆಲಸ ಮಾಡ್ತಾರೆ ಅಂತ ಗೊತ್ತಾಗಬೇಕಾದ್ರೆ ಇಲ್ಲಿ ಬಂದು ಇಲ್ಲಿ ಈ ಚಳಿನ ಅನುಭವಿಸ್ಬಿಟ್ಟು ಹೋಗಬೇಕು. ಆದರೆ ನಿಜವಾದ ದೇಶಭಕ್ತಿ ತನ್ನಷ್ಟೇ ಬರುತ್ತೆ. ಈ ಚಳಿನಲ್ಲಿ, ಈ ಐಸ್ನಲ್ಲಿ, ಈ ಎತ್ತರದಲ್ಲಿ, ಈ ಲೋನ್ಲಿನೆಸ್ನಲ್ಲಿ ಯಾರು ಇಲ್ಲದೆ ಇರೋ ಬರೀ ಸೈನಿಕರುಗಳೇ ಅವರವರೇ ಅಣ್ಣ ತಮ್ಮಂದಿರಾಗಿ ಅವ್ರಿಗವರೇ ಹೆಲ್ಪ್ ಮಾಡಿಕೊಂಡು ದೇಶಕ್ಕಾಗಿ ಗಡಿ ಕಾವಲು ಕಾಯುವಂಥ ಸೈನಿಕರ ಕಷ್ಟವನ್ನು ಅರ್ಥ ಮಾಡ್ಕೋಬೇಕು ಅಂದರೆ ನಾವು ಇಲ್ಲಿಗೆ ಬರಬೇಕು. ಜೈ ಬದ್ರಿ ವಿಶಾಲ್ ಜಸ್ವಂತ್ ವಾರ್ ಮೆಮೋರಿಯಲ್ ಅಂತೆ. ಜೈ ಬದ್ರಿ ವಿಶಾಲ್ ಜಸ್ವಂತ್ ವಾರ್ ಮೆಮೋರಿಯಲ್. ಐ ಲವ್ ಜಸ್ವಂತ್ ಘರ್ ಬ್ಲೇಜಿಂಗ್ ಸ್ವಾರ್ ಡಿವಿಷನ್ ಜಸ್ವಂತ್ ಘರ್ ಅಂತ ಬೋರ್ಡ್ ಹಾಕಿದ್ದಾರೆ. ವಿಸಿಟ್ ಹೋಟೆಲು ಚುಮ್ಮಿ ಘಾಟ್ಸ್. ವಂದೇ ಮಾತರಂ. ಜೈ ಜೈ ಮಾತರಂ. ಬಿಸಿಲಲ್ಲಿ ಕಾಣಲ್ಲ. ಏನಷ್ಟು ಚಳಿ ಏನಿಲ್ಲ.